ಫಸ್ಟಿಂದ ಟ್ರೆಕ್ಕಿಂಗ್ ತುಂಬಾ ಕಷ್ಟ ಇತ್ತು. ಸೊ ಯಾಕೆಂದರೆ ಈ ಬ್ಯಾಂಬೂ ಏನು ಸ್ಟೆಪ್ಸ್ ಹಾಕಿದ್ದಾರೆ ಅದು ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ, ಯಾವಾಗ ಬೇಕಾದ್ರೂ ಮುರಿದು ಬೀಳ್ಬೋದು, ತುಂಬಾ ಮಳೆ ಬರ್ತಿರುತ್ತೆ. ಹಾಗೆಯೇ ಕರೆಕ್ಟಾಗಿರೋವಂಥ ಪಾತ್ ಇರಲ್ಲ, ಕಲ್ಲು ಯಾವುದು ಸ್ಟ್ರಾಂಗ್ ಇದೆ ಅಂತ ನೋಡಿಕೊಂಡು ಅದ್ರ ಮೇಲೆ ಕಾಲಿಟ್ಟು ನೀವು ಮುಂದಕ್ಕೆ ಹೋಗಬೇಕು. ನನಗೆ ಐ ಇನ್ಫೆಕ್ಷನ್ ಇದ್ದಿದ್ದರಿಂದ ನಾನು ನೀರಿಗೆ ಇಳಿಲಿಲ್ಲ. ಬಟ್ ನಾನು ಮುಂಚೆ ನೀರಿಗೆ ಇಳಿದಿದ್ದೆ ಈ ಥರ ಫಾಲ್ಸಲ್ಲಿ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ನಿಮ್ಗೇನಾದ್ರು ಈ ಥರ ಚಾನ್ಸ್ ಸಿಕ್ಕಿದ್ರೆ ಖಂಡಿತ ನೀರಿಗೆ ಇಳೀರಿ. ಅವ್ರು ಲೈಫ್ ಜಾಕೆಟ್ ಕೊಟ್ಟಿರ್ತಾರೆ, ಏನೂ ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಆಳ ಇದ್ದರೂ ನೀವು ಸೇಫಾಗೇ ಇರ್ತೀರಾ. ಹಾಗೆಯೇ ನಾವು ಸಮುದ್ರದಲ್ಲಿ ನೀರಲ್ಲಿ ಆಟ ಆಡೋದಾಗಿರ್ಬೋದು ಅಥವಾ ಸ್ವಿಮ್ಮಿಂಗ್ ಪೂಲ್ ನೀರಲ್ಲಿ ಆಟ ಆಡೋದಾಗಿರ್ಬೋದು, ಬೇರೆಯೇ ಎಕ್ಸ್ಪೀರಿಯನ್ಸ್. ಈ ಥರ ಹರಿತಾ ಇರೋ ನೀರಲ್ಲಿ ಆ ಒಂದು ಫಾಲ್ಸ್ನ ನೋಡ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡೋದೇ ಬೇರೆ. ಹಾಗೆ ಇಲ್ಲಿನ ವಾಟರ್ಗಳು ತುಂಬ ಕ್ಲೀನಾಗಿರುತ್ತೆ. ಸೊ ಇಲ್ಲಿನ ನೀರಲ್ಲಿ ಆಟ ಆಡೋದೇ ಬೇರೆ ಎಕ್ಸ್ಪೀರಿಯನ್ಸ್. ಸೊ ಮಿಸ್ ಮಾಡ್ಕೋಬೇಡಿ. ಅಕಸ್ಮಾತ್ ನೀವು ಮೇಘಾಲಯಕ್ಕೆ ಹೋದರೆ ಅಥವಾ ಯಾವುದೇ ಫಾಲ್ಸ್ಗೆ ಹೋದ್ರೂ ನೀರಿಗಿಳಿಯೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ನೀವು ಮೇಘಾಲಯಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ರೆ ಎಕ್ಸ್ಟ್ರಾ ಸ್ವಿಮ್ ವೇರ್ಸ್ನ ಇಟ್ಕೊಳ್ಳೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಅಲ್ಲಿ ತುಂಬ ಫಾಲ್ಸ್ ಇರೋದ್ರಿಂದ ನೀರಿಗಿಳ್ದೇ ಇಳಿತೀರಾ, ಅವಾಗೆಲ್ಲ ನಿಮಗೆ ಡ್ರೈ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಎಲ್ಲ ನೀರು ಅಬ್ಸರ್ವ್ ಆಗೋದ್ರೆ ನಿಮ್ಮ ಕ್ಲೋತ್ಸ್ಗೆ. ಅದಕ್ಕೆ ಸ್ವಿಮ್ ವೇರ್ ಇಟ್ಕೊಂಡು ನೀವು ಹಾಕ್ಕೊಂಡು ನೀರಿಗಿಳಿಯೋದ್ರಿಂದ ಅದು ನೀರನ್ನ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ನಿಮಗೆ ಕ್ಯಾರಿ ಮಾಡೋಕ್ಕೂ ತುಂಬ ಈಸಿ ಆಗುತ್ತೆ. ಇಲ್ಲಿ ಕೇಳಿಸ್ಕೊಂಡ್ರಲ್ಲ, ಆ್ಯಕ್ಚುಲಿ ಅವ್ರು ಹೇಳಿದ್ರು ಯಾರೋ ನಿಮ್ಮ ಫ್ರೆಂಡ್ ಕೆಳಗಡೆ ಬಿದ್ದಿದ್ದಾರೆ ನೋಡಿ ಅಂತ. ನಮಗೆ ಗೊತ್ತಿರಲಿಲ್ಲ ಆವಾಗ ಯಾರು ಬಿದ್ದಿದ್ದಾರೆ ಅಂತ. ಆಮೇಲೆ ಗೊತ್ತಾಯಿತು ನಮ್ಮ ಕ್ಲೋಸ್ ಫ್ರೆಂಡೇ 6 ಫೀಟಿಂದ ಕೆಳಗಡೆ ಬಿದ್ದಿದ್ದು ಅಂತ. ಅವಳು ತುಂಬ ಸ್ಟ್ರಾಂಗ್ ಮೆಂಟಲಿ ಇದ್ದಿದ್ದರಿಂದ ಏನೂ ಆಗಿಲ್ಲ ಅಂತ ನಮ್ಮ ಟ್ರಿಪ್ ಕ್ಯಾಪ್ಟನ್ ಸಹಾಯದಿಂದ ಮೇಲೆ ಬಂದು ಟ್ರಕ್ ಕಂಪ್ಲೀಟ್ ಮಾಡಿದ್ಲು. ಕೈ ಕಾಲೆಲ್ಲ ತರ್ಚೋಗಿತ್ತು. ಅವಳು ಲೆಫ್ಟ್ ಹ್ಯಾಂಡ್ ಕೊಟ್ಟಿದ್ದರಿಂದ ಲೆಫ್ಟ್ ಹ್ಯಾಂಡ್ ಪೇಯ್ನ್ ಸಹ ಇತ್ತು ಅವಳಿಗೆ. ಇವಾಗಲೂ ರಿಕವರ್ ಆಗ್ತಾ ಇದ್ದಾಳೆ. ಬಟ್ ಅವಳು ತುಂಬ ಸ್ಟ್ರಾಂಗ್ ಮೈಂಡೆಡ್ ಇದ್ದಿದ್ದರಿಂದ ಪರವಾಗಿಲ್ಲ. ಅದಕ್ಕೆ ಹೇಳೋದು ಮನಸ್ಥೈರ್ಯನೇ ಎಲ್ಲ ಅಂತ. ನಾವು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಸೊ ಅವಳು ಇಡೀ ಟ್ರಿಪ್ಪು ಎಷ್ಟೇ ಗಾಯಗಳಾಗಿದ್ರು ಆರಾಮಾಗಿ ಟ್ರೆಕ್ನ ಕಂಪ್ಲೀಟ್ ಮಾಡಿ ಟ್ರಿಪ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ಲು.